ನಾವು 100-200 ರೂಪಾಯಿ ಕೊಟ್ಟು ಅಂಗಡಿಯಿಂದ ತರುವಂತಹ ಪಾತ್ರೆ ವಾಶ್ ಮಾಡುವಂತಹ ಜೆಲ್ಲನ್ನು ಅಂದರೆ ಡಿಶ್ ವಾಶನ್ನು ಬರೀ 10-20 ರೂಪಾಯಿ ಒಳಗಡೆ ಮನೆಯಲ್ಲೇ ಮಾಡ್ಕೋಬೋದು. ಹೇಗೆ ಏನು ಅಂತ ಗೊತ್ತಾಗಬೇಕಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ನನ್ನ ಈ ಸ್ಪೆಷಲ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಬೇರೆಯವರಿಗೆ ಶೇರ್ ಮಾಡಿ ಕೂಡ. ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. ಥ್ಯಾಂಕ್ಸ್ ಎಲ್ರಿಗೂ. ಇವತ್ತು ನಾನು ನಿಮಗೊಂದು ಅದ್ಭುತವಾಗಿರುವಂಥ ಕಿಚನ್ ಟಿಪ್ಸನ್ನು ಹೇಳ್ಕೊಡ್ತಾ ಇದ್ದೇನೆ. ಇದೇನಪ್ಪ ಅಂತಂದರೆ ಒಂಥರ ನಮಗೆ ದುಡ್ಡು ಉಳಿಸುವಂಥ ಟಿಪ್ಸ್. ಏನಂತಂದರೆ ನಾವು ಯೂಶ್ವಲಾಗಿ ಪಾತ್ರೆ ತೊಳಿಲಿಕ್ಕೆ ಸೋಪ್ ಅಥವಾ ಡಿಶ್ ವಾಶನ್ನು ಅಂಗಡಿಯಿಂದ ತರ್ತೀವಿ. ಆಲ್ಮೋಸ್ಟ್ 100 ರೂಪಾಯಿಗಿಂತ ಜಾಸ್ತಿ ಇರುತ್ತೆ. ಇದರ ಬದಲಾಗಿ ಬರೀ ಒಂದು 4-5 ಲಿಂಬೆ ಇದ್ದರೆ ಮನೆಯಲ್ಲೇ ಸ್ವಲ್ಪ ನಾವು ಡಿಶ್ ವಾಶನ್ನು ಮಾಡಿಕೊಂಡು 1-2 ತಿಂಗಳ ತನಕ ಆರಾಮ್ಸೆ ಯೂಸ್ ಮಾಡ್ಬೋದು. ಇದಕ್ಕೆ ಬೇಕಾಗಿರೋದು ಒಂದು 4-5 ಲಿಂಬೆ, ಅದಾದ ನಂತರ ಒಂದು ಅರ್ಧ ಲೀಟರಷ್ಟು ನೀರು. ನೀವು ಬೇಕಾದರೆ ಜಾಸ್ತಿನೂ ಮಾಡ್ಕೋಬೋದು, ಆದರೆ ನಾನು ಅರ್ಧ ಲೀಟರಷ್ಟು ನೀರಲ್ಲಿ ಇದನ್ನ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೇನೆ. ಮೊದಲು ಒಂದು ಪಾತ್ರೆಗೆ ಅರ್ಧ ಲೀಟರಷ್ಟು ಬಿಸಿ ನೀರನ್ನು ಹಾಕೋಬೇಕು. ಉಗುರು ಬೆಚ್ಚಗಿಂತ ಜಾಸ್ತಿ ಬಿಸಿ ಇರಬೇಕು. ಇದಕ್ಕೆ 3-4 ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾ ಅಥವಾ ಬೇಕಿಂಗ್ ಸೋಡಾನ ಹಾಕೋಬೇಕು. ಯೂಶ್ವಲಿ ಅಡುಗೆ ಸೋಡಾ, ಬೇಕಿಂಗ್ ಸೋಡಾ ಎಲ್ಲರ ಮನೆಯಲ್ಲೂ ಇರುತ್ತೆ. ಇದನ್ನ ಹಾಕ್ಕೊಂಡು ಒಂಚೂರು ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ವೆನಿಗರ್, ಬಿಳಿ ವೆನಿಗರ್ ಸಿಗುತ್ತೆ. ಇದು ಕೂಡ ಯೂಶ್ವಲಿ ಎಲ್ಲರ ಮನೇಲಿರುತ್ತೆ. ಈ ಬಿಳಿ ವೆನಿಗರನ್ನು ಹಾಕೋಬೇಕು. ಒಂದು ವೇಳೆ ಬಿಳಿ ವೆನಿಗರ್ ಇಲ್ಲದಿದ್ದರೆ ನೀವು ಟೆನ್ಷನ್ ಮಾಡಿಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ. ನಮಗೆ ಮೇಯ್ನ್ ಆಗಿರುವಂಥ ಇಂಗ್ರೀಡಿಯೆಂಟ್ ಇದೆ, ಅದು ಏನಂತಂದರೆ ಲಿಂಬೆ. ಈ ವೆನಿಗರ್ ಮತ್ತು ಸೋಡಾ ಪುಡಿಯನ್ನು ಹಾಕ್ಬಿಟ್ಟು ಒಂಚೂರು ಮಿಕ್ಸ್ ಮಾಡಿ ಆದ ನಂತರ ಇವಾಗ ನಾವು ಈ ಲಿಂಬೆ ಹಣ್ಣಿದೆಯಲ್ವ ಅದನ್ನ ಕಟ್ ಮಾಡಿಕೊಂಡು ಹಿಂಡ್ಕೋಬೇಕು ಇದಕ್ಕೆ. ಬಟ್ ಇದರಲ್ಲಿ ಬೀಜ ಇರುತ್ತೆ, ಆದ್ದರಿಂದ ಡೈರೆಕ್ಟಾಗಿ ಇದಕ್ಕೆ ಹಿಂಡ್ಕೊಳ್ಳೋ ಬದಲು ಒಂದು ಸ್ಟೈನರಿಗೆ ಈ ಥರ ಹಿಂಡ್ಕೊಂಡ್ರೆ ಬೀಜ ಎಲ್ಲ ಇದರಲ್ಲಿ ಉಳಿದ್ಬಿಡುತ್ತೆ, ಬರೀ ರಸ ಮಾತ್ರ ನೀರು ಜೊತೆ ಸೇರಿಕೊಳ್ಳುತ್ತೆ. ಆದ್ದರಿಂದ ಒಂದು ಸ್ಟೈನರನ್ನು ತಗೊಂಡು ಒಂದು 5 ಲಿಂಬೆನ ನಾನು ಕಟ್ ಮಾಡಿಕೊಂಡು ಇದಕ್ಕೆ ಹಿಂಡ್ತಾ ಇದ್ದೇನೆ. ಲಿಂಬೆ ರಸ ಮತ್ತು ಸೋಡಾ ಪುಡಿ ಅಥವಾ ವೆನಿಗರಲ್ಲಿ ಕ್ಲೀನ್ ಮಾಡುವಂಥ ಅಂಶಗಳು ತುಂಬಾ ಜಾಸ್ತಿ ಇರುತ್ತೆ. ನಾವು ಒಂದು ವೇಳೆ ಇದೇ ಸೇಮ್ ಸೊಲ್ಯೂಷನ್ನ ತಗೊಂಡು ಫ್ಲೋರನ್ನು ಕ್ಲೀನ್ ಮಾಡಿದರೂ ಕೂಡ ನೀಟಾಗಿ ಆಗುತ್ತೆ. ಪಾತ್ರೆ ಕೂಡ ಅಷ್ಟೇ ಸೂಪರಾಗಿ ಆಗುತ್ತೆ. ನೋಡಿ, ಲಿಂಬೆ ರಸನ ಹಾಕ್ಕೊಂಡು ಒಂಚೂರು ಮಿಕ್ಸ್ ಮಾಡ್ಕೋಬೇಕು. ಬಟ್ ಇದಕ್ಕೆ ಒಳ್ಳೆ ಕಲರ್ ಬರಬೇಕು, ಇದೊಂಚೂರು ಅಂಟು ಟೈಪ್ ಆಗಬೇಕು, ನಮಗೆ ನೊರೆ ಥರ ಇರಬೇಕು ಅಂತಂದರೆ ನಾವಿದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಅಥವಾ 2 ಟೇಬಲ್ ಸ್ಪೂನಷ್ಟು ಡಿಶ್ ವಾಶ್ ಮನೆಯಲ್ಲಿದ್ದರೆ ಯಾವುದಾದ್ರೂ ಅದನ್ನ ಹಾಕೋಬೋದು. ಇಲ್ಲ ನೊರಕೆ ಬರುತ್ತಲ್ವ, ಅಂದರೆ ಈ ಸೋಪ್ ನಟ್ ಬರುತ್ತಲ್ವ, ಅದನ್ನ ನಾವು ಕುದಿಸ್ಬಿಟ್ಟು ಒಂದು ಅರ್ಧ ಕಪ್ಪಷ್ಟು ಅದರ ರಸ ತೆಗೆದು ಅದನ್ನು ಕೂಡ ಹಾಕೋಬೋದು. ಅದು 100% ನ್ಯಾಚುರಲ್ ಆಗಿರುತ್ತೆ. 2 ಆಪ್ಷನ್ ಕೊಡ್ತಾ ಇದ್ದೇನೆ. ಒಂದು ಸ್ವಲ್ಪ 2 ಟೇಬಲ್ ಸ್ಪೂನಷ್ಟು ಡಿಶ್ ವಾಶನ್ನು ಹಾಕ್ಕೊಳ್ಳೋದು, ಒಳ್ಳೆ ಕಲರ್ ಬರಲಿಕ್ಕೆ ಮತ್ತು ಸ್ಟಿಕ್ಕಿನೆಸ್ ಬರಲಿಕ್ಕೆ. ಅದಿಲ್ಲದಿದ್ದರೆ 2ನೇ ಆಪ್ಷನ್ ಏನು ಅಂತಂದರೆ ಸೋಪ್ ನಟ್ ಇರುತ್ತಲ್ವ, ನೊರೆಕಾಯಿ ಅಂತಾರಲ್ವ, ಅದನ್ನ ಒಂದು ಸ್ವಲ್ಪ ತಗೊಂಡು ಅದನ್ನ ಬೇಯಿಸ್ಬಿಟ್ಟು ಅರ್ಧ ಕಪ್ಪಷ್ಟು ಆ ರಸನ ಹಾಕ್ಕೊಳ್ಳುವಂಥದ್ದು. ಇದನ್ನ ನಾವು ಒಂದು 5-6 ಗಂಟೆ ಬಿಟ್ಬಿಡಬೇಕು. ಅಥವಾ ನೀವು ರಾತ್ರಿ ಮಾಡಿ ಬೆಳಗ್ಗೆ ತನಕ ಬಿಟ್ಟರು ಓಕೆ. ಒಂಥರ ಏನು ಗೊತ್ತಾ, ತುಂಬ ಈ ಸೋಪ್ ಜೆಲ್ ಇರುತ್ತಲ್ವ ಅದೇ ಥರ ಸ್ಟಿಕ್ಕಿನೆಸ್ ಬರುತ್ತೆ, ಒಳ್ಳೆ ಕಲರ್ ಬರುತ್ತೆ. ನೋಡಿ, ಅಂಟಂಟು ಬರುತ್ತೆ. ನಮಗೆ ಯೂಶ್ವಲ್ ಆಗಿ ಡಿಶ್ ವಾಶ್ ಅಥವಾ ಈ ಜೆಲ್ಗಳು ಅಂಟಂಟಿರುತ್ತಲ್ಲ ಅದೇ ಥರ ಆಗುತ್ತೆ. ಮಾಡಿದ ತಕ್ಷಣ ನಾವು ಯೂಸ್ ಮಾಡಬಾರ್ದು. ಒಂದು 5-6 ಗಂಟೆ ಇದನ್ನ ಬಿಟ್ಬಿಡಬೇಕು. ಈಗ ಪರ್ಫೆಕ್ಟಾಗಿ ಸೋಪ್ ಜೆಲ್ ಅಥವಾ ಡಿಶ್ ವಾಶ್ ಜೆಲ್ ಥರನೇ ಆಗಿದೆ. ಇವಾಗ ಇದನ್ನ ಯೂಸ್ ಮಾಡಿಕೊಂಡು ಒಂದು ಹಳೆ ಪಾತ್ರೆನ ಅದು ಹಳೆ ಪ್ಲೇಟನ್ನು ನಿಮಗೆ ವಾಶ್ ಮಾಡಿ ತೋರಿಸ್ತಾ ಇದ್ದೇನೆ. ಇವಾಗ ತುಂಬಾ ಡಲ್ ಇದೆ ಇದರ ಕಲರ್, ನೀವೇ ನೋಡಿ. ಜಸ್ಟು 1-2-3 ಡ್ರಾಪಷ್ಟು, ಇಷ್ಟು ಬೇಡ, ನಾನು ಸ್ಪೂನಲ್ಲಿ ಹಾಕ್ಕೊಂಡಿರೋದು ಜಾಸ್ತಿ ಆಯಿತು. ಸ್ವಲ್ಪನೇ ಸಾಕು, 1-2-3 ಡ್ರಾಪ್ ಜೆಲ್ ಹಾಕ್ಕೊಂಡು ನೀವು ಇದನ್ನ ನೀಟಾಗಿ ಸ್ಕ್ರಬ್ ಮಾಡಿಕೊಂಡು ತೊಳೆದ್ರೆ ಇದೆಯಲ್ವ, ನಾವು ಡಿಶ್ ವಾಶಲ್ಲಿ ನಮಗೆ ಯಾವ ಥರ ಕ್ಲೀನ್ನೆಸ್, ಯಾವ ಥರ ಶೈನಿಂಗ್ ಬರುತ್ತೆ ನೋಡಿ, ಅದೇ ಥರನೇ ಕ್ಲೀನ್ನೆಸ್, ಅದೇ ಥರನೇ ಶೈನಿಂಗ್ ಬರುತ್ತೆ. ನೋಡಿದ್ರಲ್ವಾ, ತುಂಬಾ ಡಲ್ಲಾಗಿತ್ತು ಈ ಪ್ಲೇಟ್ದು. ಇವಾಗ ಎಷ್ಟು ಶೈನಿಂಗ್ ಇದೆ ನೋಡಿ. ನೋಡಿ, ಇಷ್ಟೇ ಪರ್ಫೆಕ್ಟಾಗಿ ಕ್ಲೀನ್ ಆಗಿದೆ. ಇವಾಗದಕ್ಕೂ ನಿಮಗೆ ಡಿಫ್ರೆನ್ಸ್ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಇಷ್ಟೇ, ತುಂಬಾ ಸಿಂಪಲ್, ನಿಮಗೆ ಖರ್ಚು ಕೂಡ ಕಡಿಮೆ. ಒಂದು 4-5 ಲಿಂಬೆ ಇದ್ದರೆ ಅರ್ಧ ಲೀಟರಷ್ಟು ಡಿಶ್ ವಾಶನ್ನು ನಾವು ಮಾಡ್ಬೋದು. ಇದಕ್ಕಿಂತ ನೀವು ಒಂದು 10 ಲಿಂಬೆ ಹಣ್ಣನ್ನು ತಗೊಂಡ್ರೆ 1 ಲೀಟರಷ್ಟು ಡಿಶ್ ವಾಶನ್ನು ಮಾಡಿ ಇಟ್ಕೊಬೋದು. 1-2 ತಿಂಗಳು ಆರಾಮ್ಸೆ ಯೂಸ್ ಮಾಡ್ಬೋದು. ಒಂದು ಬಾಟ್ಲಲ್ಲಿ, ಯಾವುದಾದ್ರೂ ಬಾಟಲ್ ಇರುತ್ತಲ್ವ ಅದರಲ್ಲಿ ಹಾಕಿಟ್ಬಿಟ್ರೆ ಏನೂ ಆಗಲ್ಲ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನೀವು ಮಾತ್ರ ನೋಡೋದಲ್ಲ ಬೇರೆಯವರಿಗೆ ಕೂಡ ಶೇರ್ ಮಾಡಿ. ನಮ್ಮ ಈ ಪ್ರಯತ್ನನ ಇದೇ ಥರ ಸಪೋರ್ಟ್ ಮಾಡ್ತಾನೆ ಇರಿ. ಥ್ಯಾಂಕ್ಸ್ ಎಲ್ರಿಗೂ.